ಕಾರ್ಯಕ್ರಮದ ಪ್ರಾಯೋಜಕರು. ಕ್ಯಾಡ್ಬರೀಸ್ ಕೋಕೋ ಬೆಳೆಸಿ ಅಧಿಕ ಆದಾಯ ಗಳಿಸಿ, ಹಾಗೂ ಸ್ಟಿಲ್ ಇಂಡಿಯಾ ಸ್ಟಿಲ್ ಉಪಕರಣಗಳು, ತನ್ನಿ ಪರಿವರ್ತನೆ. ಮೆಣಸಿನಕಾಯಿ ಬೆಳೆಯ ಒಂದು ಕೃಷಿ ಚಟುವಟಿಕೆಗಳ ಬಗ್ಗೆ ತಿಳ್ಕೊಳ್ಳೋಣ. ಸೊ ಮೆಣಸಿನಕಾಯಿ ಬೆಳೆ ಇದು ಒಂದು ಕೂಡ ಪ್ರಮುಖವಾದ ತರಕಾರಿ ಬೆಳೆ ಹಾಗೂ ಸಾಂಬಾರ್ ಬೆಳೆಗಳಲ್ಲಿ ಒಂದು ಪ್ರಮುಖವಾದಂಥ ಒಂದು ಬೆಳೆ. ಸೊ ಈ ಬೆಳೆಯನ್ನು ಕುಸ್ಕಿ ಹಾಗೂ ನೀರಾವರಿ ಎರಡೂ ಪ್ರದೇಶಗಳಲ್ಲಿ ನಾವು ಬೆಳಿಬೋದು. ಈ ಒಂದು ಬೆಳೆ ನಮ್ಮ ದೇಹಕ್ಕೆ ಬೇಕಾದ ವಿಟಮಿನ್ ಎ ಮತ್ತು ಸಿ ಅನ್ನಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಒದಗಿಸುವಂಥ ಒಂದು ಬೆಳೆ. ಸೊ ಈ ಬೆಳೆ ಕೂಡ ನೀರು ಬಸಿದು ಹೋಗುವಂಥ ಫಲವತ್ತಾದ ಗೋಡು ಮಣ್ಣು ಈ ಬೆಳೆಗೆ ಬಹಳ ಉತ್ತಮವಾದಂಥದ್ದು, ಮತ್ತು ಮರಳು ಮಿಶ್ರಿತ ಕಪ್ಪು ಮಣ್ಣು ಮತ್ತು ಕೆಂಪು ಗೋಡು ಮಣ್ಣುಗಳಲ್ಲಿ ಈ ಬೆಳೆಯನ್ನು ಚೆನ್ನಾಗಿ ನಾವು ಬೆಳೆಯಬಹುದು. ಈ ಬೆಳೆಯ ಬಿತ್ತನೆ ಕಾಲ ಕುಸ್ಕಿ ಬೆಳೆಯನ್ನು ಪ್ರಾರಂಭ ಮಾಡಲು ಮೇ ಜೂನ್ ತಿಂಗಳು ಉತ್ತಮ ದಿನಗಳು, ಹಾಗೂ ನೀರಾವರಿ ಬೆಳೆ ಪ್ರಾರಂಭ ಮಾಡಬೇಕಂತಂದರೆ ಅಕ್ಟೋಬರ್ ನವಂಬರ್ ತಿಂಗಳು ಮತ್ತು ಜನವರಿ ಫೆಬ್ರವರಿ ತಿಂಗಳು ಸರಿಯಾದಂಥ ಕಾಲ ಅಂತ ಹೇಳ್ಬೋದು. ಸೊ ಇಲ್ಲಿ ಪ್ರಮುಖವಾಗಿ ನಾವು ಮೆಣಸಿನ ಬೆಳೆ ಬೆಳೆಯುವಾಗ ನಾವು ಬೆಳೆಯನ್ನು ಹಸಿಮೆಣಸಿನಕಾಯಿಗೆ ಬೆಳಿತೀವೋ ಅಥವಾ ಈ ಒಣ ಮೆಣಸಿನಕಾಯಿಗೆ ಬೆಳಿತೀವೋ ಅನ್ನೋದು ಪ್ರಮುಖವಾದಂಥ ಒಂದು ಅಂಶ. ಸೊ ಇಲ್ಲಿ ಯಾಕಂದರೆ ಅದರ ಮೇಲೆ ನಾವು ಈ ತಳಿಗಳ ಆಯ್ಕೆಯನ್ನು ಮಾಡಿಕೊಳ್ಬೇಕಾಗುತ್ತೆ. ಇನ್ನು ನಮ್ಮ ಒಂದು ದೇಶದಿಂದ ವಿದೇಶಗಳಿಗೆ ರಫ್ತಾಗತಕ್ಕಂಥ ಈ ಬ್ಯಾಡಗಿ ಕಡ್ಡಿ ಅಥವಾ ಬ್ಯಾಡಗಿ ಡಬ್ಬಿ ಅಂತೇನು ಹೇಳ್ತೀವಿ, ಇವು ಪ್ರಮುಖವಾದ ಒಂದು ಒಣ ಮೆಣಸಿನಕಾಯಿಗೆ ಬೆಳೀತಕ್ಕಂಥ ತಳಿಗಳು. ಸೊ ಬ್ಯಾಡಗಿ ತಳಿಗಳು ಸಾಮಾನ್ಯವಾಗಿ ನಾವು ಅವುಗಳನ್ನು ಬೇಸಿಗೆ ಸಮಯದಲ್ಲಿ ನಾಟಿ ಮಾಡಬಾರ್ದು ಅಥವಾ ಬೆಳೆಯನ್ನು ತೆಗೆದುಕೊಳ್ಬಾರ್ದು, ಯಾಕಂದರೆ ಅವು ಮುಟ್ಟರೋಗೋಕ್ಕೆ ಬಹಳ ತುತ್ತಾಗುವಂಥ ಒಂದು ಅವಕಾಶ ಜಾಸ್ತಿ. ಇನ್ನೊಂದು ಈ ದ್ಯಾವನೂರು ಅಂತ ಹೇಳ್ತೀವಿ, ಅದಕ್ಕೆ ಬ್ಯಾಡಗಿ ಡಬ್ಬಿ ಅಂತ ಕೂಡ ಕರೀತಾರೆ. ಸೊ ಇದು ಕೂಡ ಸುಮಾರು ನಮ್ಮ ಕರ್ನಾಟಕದಲ್ಲಿ ಮಳೆ ಆಶ್ರಯದಲ್ಲಿ ಬೆಳೀತಕ್ಕಂಥ ಒಂದು ತಳಿ. ಇನ್ನು ಕೊಳ್ಳೇಗಾಲ ಅಂತಕ್ಕಂಥ ಒಂದು ಎತ್ತರವಾಗಿ ಬೆಳೀತಕ್ಕಂಥ ಮತ್ತು ಬಹಳ ಖಾರವಾಗಿರ್ತಕ್ಕಂಥ ಕಡುಪು ಕೆಂಪು ಬಣ್ಣ ಹೊಂದಿರತಕ್ಕಂಥ ಕಾಯಿಗಳನ್ನು ಬಿಡ್ತಕ್ಕಂಥ ಒಂದು ತಳಿ. ಅದೇ ರೀತಿ ಗೌರಿಬಿದನೂರು ಅಥವಾ ಚಿಕ್ಕಬಳ್ಳಾಪುರ ಅಂತಕ್ಕಂಥ ಒಂದು ಕೆಂಪು ಮೆಣಸಿನಕಾಯಿಗೆ ಅಥವಾ ಒಣ ಮೆಣಸಿನಕಾಯಿಗೆ ಸೂಕ್ತವಾದಂಥ ಒಂದು ನೀರಾವರಿಗೂ ಕೂಡ ಸೂಕ್ತವಾದಂಥ ಒಂದು ತಳಿ. ಅದೇ ರೀತಿಯಾಗಿ ಶಂಕೇಶ್ವರ ಅಂತಕ್ಕಂಥ ಒಂದು ಸ್ಥಳೀಯ ತಳಿ, ಇದು ಹೆಚ್ಚು ಮುಂಗಾರು ಹಂಗಾಮಿನಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಅಧಿಕವಾಗಿ ಬೆಳೀತಕ್ಕಂಥ ಒಣ ಮೆಣಸಿನಕಾಯಿಗೆ ಸೂಕ್ತವಾದಂಥ ಒಂದು ತಳಿ. ಸರ್ವೇ ಸಾಮಾನ್ಯವಾಗಿ ಇದು ಸುಮಾರು 18-20 ಸೆಂಟಿಮೀಟರ್ ಉದ್ದನೆಯ ಕಾಯಿಗಳನ್ನು ಬಿಡುತ್ತೆ. ಹಣ್ಣಿನಲ್ಲಿ ಖಾರದ ಅಂಶ ಕೂಡ ಅತಿ ಹೆಚ್ಚಾಗಿದ್ದು ಇದು ಕುಸ್ಕಿ ಬೇಸಾಯಕ್ಕೆ ಬಹಳ ಸೂಕ್ತವಾದಂಥ ಒಂದು ತಳಿ ಅಂತ ಹೇಳ್ಬೋದು. ಇನ್ನು ಹಸಿ ಮೆಣಸಿನಕಾಯಿಗಾಗಿ ಸ್ಥಳೀಯ ತಳಿಗಳಂತಂದರೆ ಚಿಂಚೋಳಿ ಅಂತಕ್ಕಂಥ ಒಂದು ಉತ್ತರ ಕರ್ನಾಟಕದ ಮುಖ್ಯವಾಗಿ ಗುಲ್ಬರ್ಗದಲ್ಲಿ ಬೆಳೀತಾ ಗುಲ್ಬರ್ಗ ಜಿಲ್ಲೆ ಏರಿಯಾಗಳಲ್ಲಿ ಮತ್ತು ಬೆಳಗಾವಿಯ ಸುಮಾರು ಏರಿಯಾಗಳಲ್ಲಿ ಬೆಳೀತಕ್ಕಂಥ ಒಂದು ಉತ್ತಮವಾದಂಥ ತಳಿ. ಸರ್ವೇ ಸಾಮಾನ್ಯವಾಗಿ ಇದು 50-60 ಸೆಂಟಿಮೀಟರ್ ಎತ್ತರದವರೆಗೆ ಬೆಳೆಯುತ್ತೆ, ಅಧಿಕ ಇಳುವರಿಗೆ ಕೊಡುವಂಥ ಮತ್ತು ರೋಗ ಮತ್ತು ಕೀಟಬಾಧೆಗಳಿಗೆ ತಡೆದುಕೊಳ್ಳುವಂಥ ಒಂದು ಶಕ್ತಿ ಒಂದು ತಳಿಗಿದೆ. ಇನ್ನು ಮತ್ತೊಂದು ಸ್ಥಳೀಯ ತಳಿ ಹಸಿ ಮೆಣಸಿನಕಾಯಿಗೆ ಕದರೊಳ್ಳಿ ಅಂತಕ್ಕಂಥ ತಳಿ. ಇದು ಕೂಡ ಭತ್ತದ ಮುಂಗಾರು ಕಟಾವಿನ ನಂತರ ಈ ಹಸಿ ಮೆಣಸಿನಕಾಯಿಯಾಗಿ ಸಲುವಾಗಿ ಅಧಿಕವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಇದನ್ನು ಬೆಳೆಯಲಾಗುತ್ತೆ. ಸುಮಾರು 50-60 ಸೆಂಟಿಮೀಟ್ರ್ ಎತ್ತರದವರೆಗೆ ಇದು ಬೆಳೆಯುತ್ತೆ ಮತ್ತು ರೋಗ ಮತ್ತು ಕೀಟಬಾಧೆಗಳನ್ನು ಕೂಡ ಇದು ತಡೆದುಕೊಳ್ಳುವಂಥ ಶಕ್ತಿಯನ್ನು ಇದು ಹೊಂದಿದೆ. ಇನ್ನು ಸುಧಾರಿತ ತಳಿಗಳು ಮುಖ್ಯವಾಗಿ ಈ IHR ಸಂಸ್ಥೆಯಿಂದ ಬಿಡುಗಡೆಗೊಂಡಂಥವು ಅರ್ಕಾಲು ಹಿಟ್ಟು, ಅರ್ಕಾ ಸುಫಲ ಮತ್ತು ಎರಡು ಪ್ರಮುಖವಾದವು. ಅದರ ಜೊತೆಗೆ ಸಂಕರಣ ತಳಿಗಳಲ್ಲಿ ಅರ್ಕ ಮೇಘನ, ಅರ್ಕ ಶ್ವೇತ, ಅರ್ಕ ಹರಿತ್, ಅರ್ಕ ಖ್ಯಾತಿ ಅಂತಕ್ಕಂಥ ತಳಿಗಳು ಪ್ರಮುಖವಾಗಿರ್ತಕ್ಕಂಥದ್ದು. ಇದರ ಜೊತೆಗೆ ನಮ್ಮ ಒಂದು ರಾಜ್ಯದಲ್ಲಿ ಈ ಪೂಸಾ ಜ್ವಾಲ ಈ ತಳಿ ಎಲೆಮುಟ್ಟು ರೋಗಕ್ಕೆ ನಿರೋಧಕ ಶಕ್ತಿ ಹೊಂದಿರೋದ್ರಿಂದ ಇದು ಕೂಡ ಹೆಚ್ಚಿನ ಒಂದು ಕ್ಷೇತ್ರದಲ್ಲಿ
ಬೆಳೆಯುವುದನ್ನು ನಾವು ಕಾಣುತ್ತೇವೆ. ಬೇಸಿಗೆಯಲ್ಲಿ ಪ್ರಮುಖವಾಗಿ ಇದನ್ನು ಬೆಳೆಯಲಾಗುತ್ತೆ. ಕಾರಣ ಏನಪ್ಪ ಅಂದರೆ ಮುಟ್ಟು ರೋಗದ ಒಂದು ರೋಗ ನಿರೋಧಕ ಶಕ್ತಿ ಇರೋದರಿಂದ. ಇನ್ನು ಮತ್ತೊಂದು ತಳಿ G4 ಅಂತ ಹೇಳ್ತೀವಿ, ಅದನ್ನು ಗುಂಟೂರು ತಳಿ ಅಥವಾ ಭಾಗ್ಯಲಕ್ಷ್ಮಿ ಅಂತ ಕರೀತಾರೆ. ಸೊ ಇದು ಈ ತಳಿಗೂ ಕೂಡ ಉತ್ತಮವಾದಂಥ ಒಣಮೆಣಸಿನಕಾಯಿಗೆ ಸೂಕ್ತವಾದಂಥ ಒಂದು ತಳಿ. ಸುಮಾರು 210 ದಿವಸಗಳ ಬೆಳೆಯ ಅವಧಿಯನ್ನು ಹೊಂದಿರತಕ್ಕಂಥ ಈ ತಳಿ ಹೆಕ್ಟರಿಗೆ ಸುಮಾರು 2 ಟನ್ನಷ್ಟು ಒಣಮೆಣಸಿನಕಾಯಿ ಕೊಡುವಂಥ ಒಂದು ತಳಿ. ಇನ್ನು ಸಮೃದ್ಧಿ ಅಂತಕ್ಕಂಥ ಇನ್ನು ಮತ್ತೊಂದು ತಳಿ, ಅದು ಕೂಡ ಈ ಮಳೆಯಾಶ್ರಿತದಲ್ಲಿ ಬೆಳೀತಕ್ಕಂಥ ಉತ್ತಮವಾದಂಥ ತಳಿ. ಇವು ಈ ಒಂದು ತಳಿಗಳ ನಾವು ಉಪಯೋಗಿಸಿಕೊಂಡು ಈ ಉತ್ತಮವಾದಂಥ ಮೆಣಸಿನಕಾಯಿ ಬೆಳೆಯನ್ನು ಬೆಳೆಯಬಹುದಾಗಿದೆ. ಇನ್ನು ಗುಡ್ಡಗಾಡು ಮತ್ತು ಕರಾವಳಿ ಪ್ರದೇಶಗಳಿಗೆ ಪೂಸಾ ಜ್ವಾಲ ಅರ್ಕಾ ಸಫಲ ತಳಿಗಳು ಬಹಳ ಸೂಕ್ತವಾದಂಥವು ಅಂತ ಹೇಳ್ಬೋದು. ಇನ್ನು ಈ ಮೆಣಸಿನಕಾಯಿ ಬೇಸಾಯ ಸಾಮಗ್ರಿಗಳೇನಪ್ಪ ಅಂದರೆ, ಸೊ ಬೀಜ ಸುಮಾರು ನೀರಾವರಿ ಕ್ಷೇತ್ರಕ್ಕೆ ಸುಮಾರು 400 ಗ್ರಾಂ ಪ್ರತಿ ಹೆಕ್ಟರ್ಗೆ ಬೇಕಾಗುತ್ತೆ ತಳಿಯಾದಲ್ಲಿ. ಅದೇ ಸಂಕರಣ ತಳಿಯಾದಲ್ಲಿ ಸುಮಾರು 250 ಗ್ರಾಂ ಬೀಜ ಬೇಕಾಗುತ್ತೆ ಒಂದು ಹೆಕ್ಟರಿಗೆ. ಇನ್ನು ಮಳೆಯಾಶ್ರಿತದ ಬೆಳೆಯಲ್ಲಿ ಸುಮಾರು 1,000 ರಿಂದ 1,250 ಗ್ರಾಂನಷ್ಟು ಬೀಜ ಬೇಕಾಗುತ್ತೆ ತಳಿ ಮೆಣಸಿನಕಾಯಿಗಳಿಗೆ. ಮತ್ತು ಕೊಟ್ಟಿಗೆ ಗೊಬ್ಬರ ಸುಮಾರು 25 ಟನ್ ಪ್ರತಿ ಹೆಕ್ಟರಿಗೆ ನೀರಾವರಿಯಲ್ಲಿ ಮತ್ತು ಮಳೆಯಾಶ್ರಿತದಲ್ಲಿ ನಾವು ಕೊಡಬಹುದು. ಅದೇ ರೀತಿಯಾಗಿ ರಾಸಾಯನಿಕ ಗೊಬ್ಬರಗಳಲ್ಲಿ ನೀರಾವರಿ ಬೆಳೆಗೆ 150 ಕಿಲೋಗ್ರಾಮ್ ಸಾರಜನಕ, 75 ಕೆಜಿ ರಂಜಕ ಮತ್ತು 75 ಕೆಜಿ ಪೊಟ್ಯಾಷ್ ಗೊಬ್ಬರ ಬೇಕಾಗುತ್ತೆ. ಅದೇ ರೀತಿಯಾಗಿ ಮಳೆಯಾಶ್ರಿತದಲ್ಲಿ ಕಡಿಮೆ ಪ್ರಮಾಣದ ಗೊಬ್ಬರವನ್ನು ನಾವು ಶಿಫಾರಸು ಮಾಡಿದ್ದನ್ನು ಕಾಣಬಹುದು. ಸುಮಾರು 100 ಕೆಜಿ ಸಾರಜನಕ, 50 ಕೆಜಿ ರಂಜಕ ಮತ್ತು 50 ಕೆಜಿ ಪೊಟ್ಯಾಷ್ ಗೊಬ್ಬರಗಳ ಪ್ರತಿ ಹೆಕ್ಟರ್ಗೆ ನಾವು ಕೊಡಬೇಕಾಗುತ್ತೆ. ಈ ಒಂದು ಬೆಳೆಯನ್ನು ನಾವು ನಾಟಿ ಮಾಡೋದ್ರ ಮೂಲಕ ಬೆಳೆಯೋದನ್ನು ಕಾಣ್ತೀವಿ. ಯಾಕಂದರೆ ಈ ನಾಟಿ ಮಾಡಿದಂಥ ಬೆಳೆಗಳಲ್ಲಿ ಹೆಚ್ಚಿನ ಇಳುವರಿಯನ್ನು ನಾವು ಪಡಿಬಹುದು. ಸೊ ಅದೇ ಈ ಬೆಳೆಯಲ್ಲೂ ಕೂಡ ನಾವು ಸಸಿ ಮಡಿಗಳಲ್ಲಿ ಸುಮಾರು 30-35 ದಿವಸಗಳವರೆಗೆ ಬೆಳೆದು ಅಂಥ ಒಂದು ಸಸಿಗಳನ್ನು ನಾವು ನಾಟಿ ಮಾಡಲು ಬಳಸಬೇಕಾಗತ್ತೆ. ಸಾಮಾನ್ಯವಾಗಿ ಈ ಒಂದು 7.5 ಮೀಟರ್ ಉದ್ದನೇ ಇರತಕ್ಕಂಥ ಸಸಿ ಮಡಿಗಳು ಮತ್ತು ಅಗಲ 1.2 ಮೀಟರ್ ಅಗಲ ಹಾಗೂ ಎತ್ತರ 10-15 ಸೆಂಟಿಮೀಟರ್ ಎತ್ತರ ಇರತಕ್ಕಂಥ ಏರು ಮಡಿಗಳಲ್ಲಿ ನಾವು ಸಸಿಗಳನ್ನು ಬೆಳೆಯಬೇಕಾಗತ್ತೆ. ಈ ಒಂದು ಪ್ರತಿ ಸಸಿ ಮಡಿಗೆ ನಾವು ಸುಮಾರು 3-4 ಬುಟ್ಟಿ ಕೊಟ್ಟಿಗೆ ಗೊಬ್ಬರ ಮತ್ತು 1/2 ಕೆಜಿ 15-15 ಕಾಂಪ್ಲೆಕ್ಸ್ ಅಥವಾ ಸಂಯುಕ್ತ ಗೊಬ್ಬರ ಅಂತೇನು ಹೇಳ್ತೀವಿ ಅದನ್ನು ಮಣ್ಣಿಗೆ ಸೇರಿಸಿ ನಾವು ಸಸಿಗಳನ್ನು ಬೆಳೆಸಿದ್ದೇ ಆದಲ್ಲಿ ಉತ್ತಮವಾದ ಸಸಿಗಳನ್ನು ನಾವು ಪಡಿಬೋದು. ಮತ್ತು ಈ ಸಸಿಗಳನ್ನು ನಾವು ಸಸಿ ಮಡಿಯಲ್ಲಿ ಸುಮಾರು 7.5-8 ಸೆಂಟಿಮೀಟರ್ ಅಂತರದ ಸಾಲುಗಳಲ್ಲಿ ನಾವು ಬೀಜ ಹಾಕಿ ತೆಳುವಾಗಿ ಮಣ್ಣು ಮತ್ತು ಗೊಬ್ಬರದಿಂದ ಅವುಗಳನ್ನು ಮುಚ್ಚಿ ಬೇಸಿಗೆಯ ಸಮಯದಲ್ಲಿ ಸಸಿ ಮಡಿ ನಾವು ಮಾಡಿದ್ದೇ ಆದಲ್ಲಿ ಈ ಮಲ್ಚಿಂಗ್ ಅಥವಾ ಹೊದಿಕೆಯಾಗಿ ಈ ಭತ್ತದ ಹುಲ್ಲಾಗಲಿ ಅಥವಾ ಕಬ್ಬಿನ ರೌದಿಯನ್ನಾಗಲಿ ಮುಚ್ಚಿ ಮೊಳಕೆ ಹೊಡೆದ ನಂತರ ಅಂದರೆ 3-4 ದಿವಸ ಕಳೆದ ನಂತರ ಆ ಮಲ್ಚಿಂಗ್ ಮೆಟೀರಿಯಲ್ ನಾವು ಹೊರಗೆ ತೆಗೆದು ಪ್ರತಿದಿನ 2 ಹೊತ್ತು ಬೆಳಗ್ಗೆ ಮತ್ತು ಸಾಯಂಕಾಲ ಈ ರೋಸ್ ಕ್ಯಾನ್ನಿಂದ ಅಥವಾ ಜರಡಿಯಿಂದ ನಾವು ಪ್ರತಿ ಬೆಡ್ಗೆ ದಿನಕ್ಕೆ 2 ಬಾರಿ ನಾವು ನೀರನ್ನು ಕೊಟ್ಟಲ್ಲೇ ಹೆಚ್ಚಿನ ಒಂದು ಸಸಿಗಳು ಉತ್ತಮವಾಗಿ ಬೆಳೆಯುತ್ತವೆ. ಮತ್ತು ಈ ಸಸಿ ಮಡಿಯಲ್ಲೇ ಥ್ರಿಪ್ಸ್ ಕೀಟಗಳನ್ನು ನಾವು ಹತೋಟಿ ಮಾಡುವುದರಿಂದ ಉತ್ತಮವಾದಂಥ ಒಂದು ಸಸಿಗಳನ್ನು ನಾವು ಪಡಿಬೋದು. ಇನ್ನು ಬೀಜಕ್ಕೆ ನಾವು ಹಾಕೋಕ್ಕಿಂತ ಮುಂಚೆ ಅಜೋಸ್ಪರ್ಲಮ್ ಅಂತಕ್ಕಂಥ ಜೀವಾಣುವಿನಿಂದ ಕೂಡ ನಾವು ಬೀಜೋಪಚಾರ ಮಾಡಿದ್ದೇ ಆದಲ್ಲಿ ಈ ಒಂದು ಬೆಳೆಗೆ ಬೇಕಾದಂಥ ರಾಸಾಯನಿಕ ಶೇಕಡ 25% ಸಾರಜನಕವನ್ನು ಕೊಡುವುದನ್ನು ಕಡಿಮೆ ಮಾಡಬಹುದು. ಸೊ ಸಾಮಾನ್ಯವಾಗಿ 400 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಈ ಅಜೋಸ್ಪರ್ಲಮ್ ಅಂಜೀವಿ ಗೊಬ್ಬರವನ್ನು ಸೇರಿಸಿ ನಾವು ಸಸಿಗಳಿಗೆ ಕೊಟ್ಟಲ್ಲಿ ಸಾರಜನಕದ ಬಳಕೆಯನ್ನು ಕಡಿಮೆ ಮಾಡಬಹುದು. ಸೊ ಈ ಸಸಿಗಳು ಬೆಳೆದಾದ ಮೇಲೆ ಮುಖ್ಯ ಕ್ಷೇತ್ರಕ್ಕೆ ಇವನ್ನು ನಾವು ನಾಟಿ ಮಾಡಲು
ತಯಾರಿ ಮಾಡಿಕೊಳ್ಬೇಕಾಗತ್ತೆ. ಸೊ ಸಸಿಗಳನ್ನು ನಾಟಿ ಮಾಡೋಕ್ಕಿಂತ ಮುಂಚಿತವಾಗಿ ನಾವು ಮಣ್ಣಿಗೆ 50% ಸಾರಜನಕ ಮತ್ತು ಪೂರ್ತಿ ಪ್ರಮಾಣದ ಈ ರಂಜಕ ಮತ್ತು ಪೊಟ್ಯಾಷ ಗೊಬ್ಬರಗಳನ್ನು ಮಣ್ಣಿಗೆ ಸೇರಿಸಬೇಕಾಗುತ್ತೆ. ಈ ಒಂದು 6 ವಾರಗಳ ನಾವು ಸಸಿಗಳನ್ನು ನೆಟ್ಟು 6 ವಾರಗಳ ನಂತರ ಮತ್ತೆ ಉಳಿದ 50% ಸಾರಜನಕವನ್ನು ಮೇಲುಗು ಗೊಬ್ಬರವಾಗಿ ನಾವು ಕೊಡಬೇಕಾಗುತ್ತೆ. ಅಡಿಕೆ ಬೆಳೆಗಾರರಿಗೊಂದು ಅಪೂರ್ವ ಅವಕಾಶ. ಸುಕೋ ಬ್ಯಾಂಕ್ನಿಂದ ಅಡಿಕೆ ಸಂಸ್ಕರಣಾ ಘಟಕ ಸಾಲ ಯೋಜನೆ. ಅಡಿಕೆ ಸುಲಿಯುವ ಯಂತ್ರ, ಗ್ರೇಡಿಂಗ್, ಡ್ರೈಯರ್, ಡಿಜಿಸೆಟ್ ಇತ್ಯಾದಿಗಳು. ಪಿಎಂಇಜಿಪಿ ಯೋಜನೆಯಡಿ 25 ಲಕ್ಷ ಸಾಲ, 35% ಸಬ್ಸಿಡಿ. ಸುಲಭ ಬಡ್ಡಿದರ, 5 ವರ್ಷ ಸಾಲ ಮರುಪಾವತಿ ಅವಧಿ. ಸುಕೋ ಬ್ಯಾಂಕ್. For the first time you kissed. For the first time you stood up. The first time you accepted yourself. For your every first in life, Camco Chocolates. ಕೃಷಿ ಪ್ರಗತಿ ಸಾಕಾರವಾಯಿತು, ಸ್ಟಿಲ್ ತಂತ್ರಜ್ಞಾನದಿ ಸಾಧ್ಯವಾಯಿತು, ಬದಲಾವಣೆಗೆ ಕಾಲ ಕೂಡಿ ಬಂತು. ಸ್ಟಿಲ್ ಉಪಕರಣಗಳು ತನ್ನಿ ಪರಿವರ್ತನೆ. ಕ್ಯಾಡ್ಬರೀಸ್ ಕ್ಯಾಡ್ಬರೀಸ್ ಚಾಕ್ಲೇಟ್ನ ಸುಮಧುರ ರುಚಿ ನಿಮ್ಮ ಕೋಕೋ ಬೀಜದಿಂದ. ಸುಲಭದ ಬೆಳೆ ಕೋಕೋ ನಿಮಗೆ ಆಕರ್ಷಕ ಹೆಚ್ಚುವರಿ ಆದಾಯ ತರಬಲ್ಲದು. ಮಾರ್ಗದರ್ಶನ ಮಾಡಿ ಬೀಜ ಖರೀದಿಸಲು ಇದೀಗ ಕ್ಯಾಡ್ಬರಿ ಸಿದ್ಧ. ಸುಲಭ ದರದಲ್ಲಿ ಉತ್ತಮ ತಳಿಗಿಡ, ಉಚಿತ ಸಲಹಾ ಸೇವೆ, ಕ್ಷೇತ್ರ ಭೇಟಿ. ಸಂಪರ್ಕಿಸಿ 9866836505. ಸೊ ಸಸಿ ನಾಟಿ ಮಾಡಲು ಬೇಕಾದ ಒಂದು ಜಮೀನನ್ನು ನಾವು ಸಂಪೂರ್ಣವಾಗಿ ಉಳುಮೆ ಮಾಡಿ ಹೆಂಟೆಗಳು ಅಥವಾ ಕಸಕಡ್ಡಿಗಳಿದ್ದರೆ ಅವನ್ನ ಸ್ವಚ್ಛಗೊಳಿಸಿ ಸುಮಾರು 75 ಸೆಂಟಿಮೀಟರ್ ಅಂತರದ ಬೋದುಗಳನ್ನು ನಿರ್ಮಾಣ ಮಾಡಿ ಆ ಬೋದುಗಳ ಮೇಲೆ ಪ್ರತಿ 45 ಸೆಂಟಿಮೀಟ್ರಿಗೆ ಒಂದರಂತೆ ಸಸಿಗಳನ್ನು ನಾಟಿ ಮಾಡುವುದು ಸೂಕ್ತ. ಇನ್ನು ಕುಸುಕಿ ಬೇಸಾಯದಲ್ಲಿ ಬೂದುಗಳನ್ನು ಸುಮಾರು 90 ಸೆಂಟಿಮೀಟ್ರ್ ಅಂತರದ ಸಾಲುಗಳನ್ನು ಅಂತರದಲ್ಲಿ ಕೊರೆದು ಸಾಲಿನಲ್ಲಿ 90 ಸೆಂಟಿಮೀಟ್ರ್ ಒಂದರಂತೆ ನಾವು ಸಸಿ ನಾಟಿ ಮಾಡುವುದು ಉತ್ತಮ. ಇನ್ನು ಈ ಬೆಳೆಗೆ ಶಿಫಾರಸು ಮಾಡಿದಂಥ ಗೊಬ್ಬರವನ್ನು ನಾಟಿ ಮಾಡೋಕ್ಕಿಂತ ಮುಂಚೆ 50% ಸಾರಜನಕ ಮತ್ತು ಪೂರ್ತಿ ಪ್ರಮಾಣದ ರಂಜಕ ಮತ್ತು ಪೊಟ್ಯಾಷ ಗೊಬ್ಬರಗಳನ್ನು ಮಣ್ಣಿಗೆ ಸೇರಿಸಬೇಕು. ಸಾಮಾನ್ಯವಾಗಿ ವಾರಕ್ಕೆ 1 ಸಾರಿ ಅಥವಾ 5-7 ದಿನಕ್ಕೆ 1 ಸಾರಿ ನೀರನ್ನು ಹಾಯಿಸೋದು ಉತ್ತಮ. ಇನ್ನು ಕಪ್ಪು ಮಣ್ಣಾದಲ್ಲಿ ಸುಮಾರು 15-17 ದಿವಸಗಳಿಗೊಂದು ಸಾರಿ ನೀರು ಕೊಡುವುದು ಸೂಕ್ತ. ಇನ್ನು ಈ ಬೆಳೆಯಲ್ಲಿ ಸಸ್ಯ ಪ್ರಚೋದಕಗಳನ್ನು ಕೂಡ ನಾವು ಬಳಸಿ ಉತ್ತಮವಾದಂಥ ಇಳುವರಿಯನ್ನು ಪಡೆಯಬಹುದು. ಸರ್ವೇ ಸಾಮಾನ್ಯವಾಗಿ ಈ ಬೆಳೆಯಲ್ಲಿ ಹೂ ಉದುರುವುದು ಅಥವಾ ಕಾಯಿ ಉದುರುವುದು ಸರ್ವೇ ಸಾಮಾನ್ಯ. ಸೊ ಅವುಗಳ ಒಂದು ನಿವಾರಣೆ ಸಲುವಾಗಿ ಎನ್ಎ ಅಂತಕ್ಕಂಥ ಪ್ಲ್ಯಾನ್ ಫಿಕ್ಸ್ ಅಂತ ಹೇಳ್ತೀವಿ, ಅದನ್ನು ಪ್ರತಿ ಲೀಟರ್ ನೀರಿಗೆ 0.3 ಮಿಲಿ ಅಂತೆ ನಾವು ಸೇರಿಸಿ ಬೆಳೆ ಮೇಲೆ ಸಿಂಪರಣೆ ಮಾಡಿದಾಗ ಈ ಹೂ ಉದುರುವಿಕೆ ಮತ್ತು ಹೆಚ್ಚಿನ ಒಂದು ಕಾಯಿ ಕಚ್ಚುವಿಕೆಯನ್ನು ನಾವು ನೋಡ್ಬೋದು. ಇನ್ನು ಈ ಕಳೆ ನಿರ್ವಹಣೆ ಸಲುವಾಗಿ ಈ ಬೆಳೆಯಲ್ಲಿ ನಾವು ಬುಟಾಕ್ಲೋರ್ ಆಗಲಿ ಅಥವಾ ಫ್ಲೂ ಕ್ಲೋರೈನ್ ಆಗಲಿ ಬಳಸೋದ್ರಿಂದ ನಾವು ಸಿಂಪರಣೆ ಮಾಡೋದ್ರಿಂದ ಕಡಿಮೆ ಮಾಡ್ಬೋದು. ಸೊ ಇವೆರಡೂ ರಾಸಾಯನಿಕಗಳು ಕಳೆಗಳು ಬರೋಕ್ಕಿಂತ ಮುಂಚೆ ಅಂದರೆ ನಾಟಿ ಮಾಡಿದ 2 ದಿನಗಳೊಳಗೆ ಸಿಂಪರಣೆ ಮಾಡಬೇಕಾದಂಥದ್ದು. ಮತ್ತು ಬುಟಾಕ್ಲೋರು ಸುಮಾರು 1.5 ಲೀಟರ್ ಪ್ರತಿ ಹೆಕ್ಟರ್ಗೆ ಬೇಕಾಗುತ್ತೆ. ಫ್ಲೂ ಕ್ಲೋರಾಲಿನ್ ಬಳಕೆ ಮಾಡಿದಲ್ಲಿ ಹೆಕ್ಟರ್ಗೆ ಸುಮಾರು 1 ಲೀಟರ್ನಷ್ಟು ರಾಸಾಯನಿಕ ಬೇಕಾಗುತ್ತೆ. ಅಂದರೆ ಒಂದು ಪ್ರತಿ ಲೀಟರ್ ನೀರಿಗೆ ಫ್ಲೂ ಕ್ಲೋರಾಲಿನ್ 1 ml ನಾವು ಹಾಕಬೇಕಾಗತ್ತೆ.
ಇನ್ನು ಈ ಬೆಳೆಯಲ್ಲಿ ಸಾಕಷ್ಟು ನಾವು ಕೀಟ ಮತ್ತು ರೋಗ ಬಾಧೆಯನ್ನು ಕಾಣಬಹುದು. ಸರ್ವೇ ಸಾಮಾನ್ಯವಾಗಿ ಬೇಸಿಗೆ ಬೆಳೆ ಆದಲ್ಲಿ ಸಾಕಷ್ಟು ನಾವು ಕೀಟಗಳಿಂದ ತೊಂದರೆಯನ್ನು ಅನುಭವಿಸೋದನ್ನು ಕಾಣುತ್ತೇವೆ. ಸೊ ಪ್ರಮುಖವಾಗಿ ಥ್ರಿಪ್ಸು, ನುಸಿ ಮತ್ತು ಹೇನು ಕಾಟ, ಎಫಿಡ್ಸ್ ಅಂತ ಏನು ಹೇಳ್ತೀವಿ, ಅಥವಾ ಜೇಡು ನುಸಿ, ಇವು ಪ್ರಮುಖವಾಗಿ ಬೀಳ್ತಕ್ಕಂಥ ಒಂದು ಕೀಟಗಳು. ಸರ್ವೇ ಸಾಮಾನ್ಯವಾಗಿ ಥ್ರಿಪ್ಸು ಮತ್ತು ಈ ಜೇಡ ನುಸಿಗಳು ಈ ಮುಟ್ಟು ರೋಗವನ್ನು ಅಥವಾ ವೈರಸ್ಸನ್ನು ಹರಡುವಂಥ ಒಂದು ಕೀಟಗಳು. ಸೊ ಇವುಗಳ ಕಂಟ್ರೋಲ್ ಮಾಡುವ ಸಲುವಾಗಿ ಅಥವಾ ಹತೋಟಿ ಸಲುವಾಗಿ ಬಿತ್ತನೆಯಾದ ಸುಮಾರು 3 ವಾರಗಳ ನಂತರ ನಾವು 1 ml ಪಿಪ್ರೋನಿಲ್ ಅಂತಕ್ಕಂಥ ರಾಸಾಯನಿಕವನ್ನು ಸುಮಾರು 1 ml ಪ್ರತಿ ಲೀಟ್ರ್ ನೀರಿಗೆ ಸೇರಿಸಿ ಅಥವಾ 1.7 ml ಡೈಮಿಥಿಯೇಟ್ 30 EC ರಾಸಾಯನಿಕವನ್ನು ಪ್ರತಿ ಲೀಟರ್ ನೀರಿಗೆ ಸೇರಿಸಿ ಸಿಂಪರಣೆ ಮಾಡಿದರೆ ಈ ಥ್ರಿಪ್ಸು ಮತ್ತು ಹೇನುಗಳನ್ನು ನಾವು ನಿವಾರಣೆ ಮಾಡಬಹುದು. ಇನ್ನು ಈ ಮುಟ್ಟು ರೋಗ ಲಕ್ಷಣಗಳು ಕಂಡಲ್ಲಿ ನಾವು ಈ ಸಾವಯವ ಪದ್ಧತಿಯಿಂದ ಅಂದರೆ ಸುಮಾರು 5% ಬೆಳ್ಳುಳ್ಳಿ ಮತ್ತು ಈ ಹಸಿಮೆಣಸಿನಕಾಯಿ ಹಾಗೂ ಸೀಮೆ ಎಣ್ಣೆ ಕಷಾಯವನ್ನು ಕೀಟನಾಶಕಗಳಿಂದ ಹತೋಟಿ ಮಾಡಬಹುದು. ಸಾಮಾನ್ಯವಾಗಿ 2.5 ml ಪ್ರತಿ ಲೀಟರ್ಗೆ ನಾವು ಸೇರಿಸಿ ಈ ಕಷಾಯವನ್ನು ಈ ಮೆಣಸಿನ ಗಿಡಗಳ ಮೇಲೆ ಸಿಂಪರಣೆ ಮಾಡಿದಾಗ ಈ ಮುಟ್ಟು ರೋಗವನ್ನು ನಾವು ನಿವಾರಿಸಬಹುದು. ಇನ್ನು ಕಾಯಕೊರಕ ಕೂಡ ಸರ್ವೇ ಸಾಮಾನ್ಯವಾಗಿ ಈ ಬೆಳೆಯಲ್ಲಿ ನಾವು ಕಾಣುತ್ತೇವೆ. ಸೊ ಈ ಅದರ ಒಂದು ನಿವಾರಣೆಗೆ 2 ml ಕ್ಲೋರೋಪರಿಪಾಸ್ ಪ್ರತಿ ಲೀಟರ್ ನೀರಿಗೆ ಸೇರಿಸಿ ನಾವು ಸಿಂಪರಣೆ ಮಾಡಿದರೆ ಕಾಯಕೊರಕದ ಬಾಧೆಯಿಂದ ಬೆಳೆಯನ್ನು ಉಳಿಸಬಹುದು. ಇಲ್ಲ ನಾವು ಈ ಸ್ಪೈನೋಸೈಡ್ ಅಂತಕ್ಕಂಥ 45 SC ರಾಸಾಯನಿಕ ಇದು ಜೈವಿಕ ನಾಶಕವನ್ನು 0.3 ml ಪ್ರತಿ ಲೀಟರ್ನಿಗೆ ಸೇರಿಸಿ ನೀರಿಗೆ ಸೇರಿಸಿ ನಾವು ಅದನ್ನು ಸಿಂಪರಣೆ ಮಾಡಿದರೆ ಒಂದು ಕಾಯಿ ಕೊರಕದ ಕೀಟಗಳನ್ನು ನಾವು ಹತೋಟಿ ಮಾಡ್ಬೋದು. ಸೊ ಈ ಒಂದು ಬೆಳೆಯಲ್ಲಿ ಪ್ರಮುಖವಾಗಿ ಆದಂಥ ರೋಗಗಳು ಯಾವಪ್ಪ ಅಂದಪ್ಪ ಅಂದರೆ ಸಸ್ಯ ಕೊಳೆ ರೋಗ, ಎಲೆ ಚುಕ್ಕೆ ರೋಗ, ಎಲೆ ಮುಟ್ಟು ರೋಗ, ಬೂದಿ ರೋಗ ಮತ್ತು ಹಣ್ಣು ಕೊಳೆ ರೋಗ ಹಾಗೂ ಚುಬ್ ರೋಗ ಪ್ರಮುಖವಾದಂಥ ರೋಗಗಳು. ಸಸ್ಯ ಕೊಳೆ ರೋಗ ನಾವು ಹತೋಟಿ ಮಾಡಬೇಕಂತಂದರೆ ಈ ಸಸಿ ಮಡಿಯಲ್ಲೇ ನಾವು ಅವುಗಳನ್ನು ನಿವಾರಣಾ ಕ್ರಮಗಳನ್ನು ತೆಗೆದುಕೊಳ್ಳಬೇಕಾಗತ್ತೆ. ಸರ್ವೇ ಸಾಮಾನ್ಯವಾಗಿ ಬೇಸಿಗೆಯಲ್ಲಿ ಈ ಪಾಲಿಥಿನ್ ಸೀಟ್ನಿಂದ ಮಣ್ಣನ್ನು ಸುಮಾರು 15-20 ದಿವಸಗಳ ಕಾಲ ಮುಚ್ಚುವುದರಿಂದ ಉಷ್ಣತೆ ಹೆಚ್ಚಾಗಿ ಅಲ್ಲಿರ್ತಕ್ಕಂಥ ರೋಗಗಳನ್ನು ನಾವು ಕಡಿಮೆ ಮಾಡಬಹುದು. ಇಲ್ಲವೇ ಈ ಬೀಜಗಳನ್ನು ನಾವು ಬಿತ್ತನೆಗಿಂತ ಮುಂಚೆ ಪ್ರತಿ KG ಬೀಜಕ್ಕೆ 3 g ಕ್ಯಾಪ್ಟಾನ್ನಿಂದ ಉಪಚರಿಸಿದರೆ ಈ ಸಸಿ ಕೊಳೆ ರೋಗವನ್ನು ನಾವು ಕಡಿಮೆ ಮಾಡಬಹುದು. ಇಲ್ಲ ತೈರಾಮ್ದಿಂದ ಕೂಡ ನಾವು ಬೀಜೋಪಚಾರ 2 g ಪ್ರತಿ KG ಬೀಜಕ್ಕೆ 2 g ತೈರಾಮನ್ನು ಬಳಸಿ ಕೂಡ ನಾವು ಈ ಒಂದು ಸಸಿ ಕೊಳೆಯೋದನ್ನು ನಾವು ತಡೆಗಟ್ಟಬಹುದು. ಇನ್ನು ಎಲೆ ಚುಕ್ಕೆ ರೋಗ ಕೂಡ ಸರ್ವೇ ಸಾಮಾನ್ಯವಾಗಿ ಮೆಣಸಿನಕಾಯಿ ಬೆಳೆಗೆ ಬಹಳ ಬಾಧೆಯನ್ನು ಕೊಡ್ತಕ್ಕಂಥ ಒಂದು ರೋಗ. ಸೊ ಈ ರೋಗವನ್ನು ನಾವು ನಿವಾರಣೆ ಮಾಡುವ ಸಲುವಾಗಿ 1 g ಕಾರ್ಬನ್ಡೈಸಿಮ್ ಪ್ರತಿ ಲೀಟರ್ ನೀರಿಗೆ ಸೇರಿಸಿ ಸಿಂಪರಣೆ ಮಾಡೋದ್ರಿಂದ ಹತೋಟಿ ಮಾಡಬಹುದು. ಅಥವಾ 2 g ಮ್ಯಾಂಕೋಜಬ್ ಪ್ರತಿ 75 WP ಪ್ರತಿ ಲೀಟರ್ ನೀರಿಗೆ ಸೇರಿಸಿ ಸಿಂಪರಣೆ ಮಾಡೋದರಿಂದ ಕೂಡ ಎಲೆ ಚುಕ್ಕೆ ರೋಗವನ್ನು ಹತೋಟಿ ಮಾಡಬಹುದು. ಇನ್ನು ಎಲೆ ಮುಟ್ಟು ರೋಗಕ್ಕೆ ರೋಗವನ್ನು ತಡೆಗಟ್ಟುವ ಸಲುವಾಗಿ ನಾವು ಈಗಾಗಲೇ ಹೇಳಿದಂತೆ 0.5% ಬೆಳ್ಳುಳ್ಳಿ ಮತ್ತು ಮೆಣಸಿನಕಾಯಿ ಮತ್ತು ಸೀಮೆಎಣ್ಣೆ ಕಷಾಯವನ್ನು ಬೇವು ಜನ್ಯ ಕೀಟನಾಶಕದೊಂದಿಗೆ ಸೇರಿಸಿ ಅಂದರೆ ಸುಮಾರು 2.5 ml ಪ್ರತಿ ಲೀಟರ್ ನೀರಿಗೆ ಹಾಕಿ ಬೆರೆಸಿ ಆ ಒಂದು ಸಿಂಪರಣೆಯನ್ನು ಕೊಟ್ಟಿದ್ದೇ ಆದರೆ ಎಲೆ ಮುಟ್ಟು ರೋಗವನ್ನು ನಾವು ಕಡಿಮೆ ಮಾಡಬಹುದು. ಈ ಕಷಾಯವನ್ನು ತಯಾರು ಮಾಡುವ ಪದ್ಧತಿ ನಾವು ತಿಳಿದುಕೊಳ್ಳೋದು ಬಹಳ ಪ್ರಮುಖವಾಗಿರುವಂಥದ್ದು. ಸೊ ಪ್ರತಿ ಹೆಕ್ಟರ್ಗೆ ಬೇಕಾಗುವಂಥ ಸಾಮಗ್ರಿಗಳು ಎಷ್ಟಪ್ಪ ಅಂತಂದರೆ 1.5 kg ಬೆಳ್ಳುಳ್ಳಿ ಹಾಗೂ 1.5 kg ಹಸಿಮೆಣಸಿನಕಾಯಿ. ಸೊ ಇವೆರಡನ್ನು ಪ್ರತ್ಯೇಕವಾಗಿ ಕುಟ್ಟಿ 1.5 ಲೀಟರ್ ಸೀಮೆ ಎಣ್ಣೆಯಲ್ಲಿ 8 ಗಂಟೆಗಳ ಕಾಲ ನೆನೆಸಿಡಬೇಕಾಗತ್ತೆ. ಸೊ ನಂತರ ಹಿಂಡಿ ರಸ ತೆಗೆದು ಸೋಸಬೇಕು. 2 ಕಷಾಯಗಳನ್ನು ಕುಡಿಸಿ ಅದಕ್ಕೆ 2.2 kg ಸಾಬೂನಿನ ದ್ರಾವಣ ಬೆರೆಸಿ
ಸಿಂಪರಣೆಗೆ ಪ್ರತಿ ಲೀಟರ್ ನೀರಿಗೆ 5 ಮಿಲಿಯಂತೆ ನಾವು ಹಾಕಿ ಉಪಯೋಗಿಸಬೇಕಾಗತ್ತೆ. ಸೊ ಇವು ಬಹಳ ಸೂಕ್ತವಾದಂಥ ಒಂದು ಸಾವಯವ ಪದ್ಧತಿಯಿಂದ ನಾವು ಅದನ್ನು ನಿವಾರಣೆ ಮಾಡಬಹುದಾಗಿದೆ. ಇನ್ನು ಬೂದಿ ರೋಗ ಈ ಬೆಳೆಯಲ್ಲಿ ಪ್ರಮುಖವಾಗಿ ಬರ್ತಕ್ಕಂಥ ಒಂದು ರೋಗ. ಸೊ ಬೂದಿ ರೋಗವನ್ನು ನಾವು ಸಾಮಾನ್ಯವಾಗಿ ಅಜಾಕ್ಸ್ ಸ್ಟ್ರೋಬಿನ್ 23 SC ಪ್ರತಿ ಲೀಟರ್ ನೀರಿಗೆ 1 ml ಅನ್ನು ನಾವು ಹಾಕಿ ಸಿಂಪರಣೆ ಮಾಡಬೇಕು. ಕಡಿಮೆ ಬೂದಿ ರೋಗವನ್ನು ಕಡಿಮೆ ಮಾಡುತ್ತೆ. ಇನ್ನು ಹಣ್ಣು ಕೊಳೆ ರೋಗ ಕೂಡ ಸರ್ವೇ ಸಾಮಾನ್ಯವಾಗಿ ಕಾಣುವಂಥದ್ದು. ಸೊ ಇದನ್ನು ಕಾರ್ಬನ್ ಡೈಸಿಮ್ 2 ಗ್ರಾಮ್ ಪ್ರತಿ ಕಿಲೋಗ್ರಾಮ್ ಬೀಜಕ್ಕೆ ಬೀಜೋಪಚಾರ ಮಾಡೋದ್ರಿಂದ ಹಣ್ಣು ಕೊಳೆ ರೋಗವನ್ನು ನಾವು ಹತೋಟಿಗೆ ತರಬಹುದು. ಇಲ್ಲವೇ ಅಜಾಕ್ಸ್ಟ್ರೋಬಿನ್ 23 SC 1 ml ಪ್ರತಿ ಲೀಟರ್ ನೀರಿಗೆ ಸೇರಿಸಿ ಸಿಂಪರಣೆ ಮಾಡಿದರೂ ಕೂಡ ಈ ನಾವು ಹಣ್ಣು ಕೊಳೆ ರೋಗವನ್ನು ನಿವಾರಣೆ ಮಾಡ್ಬೋದು. ಅಥವಾ COC ಕಾಪರ್ ಆಕ್ಸಿ ಕ್ಲೋರೈಡ್ 50 WP ಅಂತಕ್ಕಂಥ ಈ ಒಂದು ರಾಸಾಯನಿಕವನ್ನು ಸುಮಾರು 3 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಸೇರಿಸಿ ಸಿಂಪರಣೆ ಮಾಡೋದ್ರಿಂದ ಒಂದು ಹಣ್ಣು ಕೊಳೆ ರೋಗ ಕೂಡ ಕಡಿಮೆ ಆಗುತ್ತೆ. ಇನ್ನು ಚಿಬ್ಬು ರೋಗ, ಇದು ಕೂಡ ಅತಿ ಪ್ರಮುಖವಾಗಿರ್ತಕ್ಕಂಥ ಒಂದು ರೋಗ ಮೆಣಸಿನ ಒಂದು ಬೆಳೆಯಲ್ಲಿ. ಸೊ ಇದರ ನಿವಾರಣೆಗೆ 2 ಗ್ರಾಮ್ ಮ್ಯಾಂಕೋಜಬ್ 75 WP ಅಥವಾ 3 ಗ್ರಾಮ್ ತಾಮ್ರದ ಆಕ್ಸಿಕ್ಲೋರೈಡನ್ನು ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪರಣೆ ಮಾಡೋದ್ರಿಂದ ಇದನ್ನು ನಾವು ನಿವಾರಣೆ ಮಾಡಬಹುದು. ಇನ್ನು ಈ ಒಂದು ಬೆಳೆಯ ಕಟಾವು ಅಂದರೆ ಮೆಣಸಿನಕಾಯಿ ಕಟಾವನ್ನು ನಾವು ಸರ್ವೇ ಸಾಮಾನ್ಯವಾಗಿ ಹಸಿ ಮೆಣಸಿನಕಾಯಿಗೆ ನಾಟಿ ಮಾಡಿದ 50-60 ದಿವಸಗಳ ನಂತರ ಕಾಯಿಗಳನ್ನು ಕಟಾವು ಮಾಡಬೇಕಾಗುತ್ತೆ. ಇನ್ನು ಒಣಮೆಣಸಿನಕಾಯಿಗೆ ಅಂದರೆ ಸುಮಾರು 80 ದಿವಸಗಳ ನಂತರ ನಾವು ಕೊಯ್ಲು ಮಾಡಬೇಕಾಗುತ್ತೆ. ಈ ಹೆಕ್ಟರ್ವಾರು ಇಳುವರಿ ಎಷ್ಟು ಬರುತ್ತಪ್ಪ ಅಂತಂದರೆ ಪ್ರತಿ ಹೆಕ್ಟರ್ಗೆ ಹಸಿ ಮೆಣಸಿನಕಾಯಿ ಅದು ಮಳೆಯಾಶ್ರಿತ ಬೆಳೆಯಿಂದ ಸುಮಾರು 8-12 ಟನ್ನಷ್ಟು ನಾವು ಪಡೆಯಬಹುದು. ಇನ್ನು ಸಂಕರಣ ತಳಿಗಳಿಂದ ಹಸಿ ಮೆಣಸಿನಕಾಯಿಯನ್ನು ಸುಮಾರು 35-40 ಟನ್ನಷ್ಟು ಇಳುವರಿಯನ್ನು ಪಡೆಯಬಹುದು. ಇತರೆ ತಳಿಗಳಿಂದ ಸುಮಾರು 20-25 ಟನ್ನು ಹೆಕ್ಟರ್ಗೆ ಇಳುವರಿ ಬರುತ್ತೆ. ಇನ್ನು ಒಣ ಮೆಣಸಿನಕಾಯಿ ನಾವು ಕಟಾವು ಮಾಡಿದರೆ ಮಳೆಯಾಶ್ರಿತ ಪ್ರದೇಶದಲ್ಲಿ ನಾವು 1 ಟನ್ವರೆಗೆ ಇಳುವರಿ ಪ್ರತಿ ಹೆಕ್ಟರ್ಗೆ ಇಳುವರಿಯನ್ನು ನಿರೀಕ್ಷಣೆ ಮಾಡ್ಬೋದು. ಇನ್ನು ಈ ಸಂಕರಣ ತಳಿಗಳಿಂದ ಸುಮಾರು 3-4 ಟನ್ನಷ್ಟು ಒಣಮೆಣಸಿನಕಾಯಿಯನ್ನು ನಾವು ನಿರೀಕ್ಷಿಸಬಹುದು. ಮತ್ತು ಬೇರೆ ತಳಿಗಳಾದಲ್ಲಿ ಸುಮಾರು 2-2.5 ಟನ್ನು ಪ್ರತಿ ಹೆಕ್ಟರ್ಗೆ ಇಳುವರಿಯನ್ನು ನಾವು ಒಣಮೆಣಸಿನಕಾಯಲ್ಲಿ ತೆಗೆದುಕೊಳ್ಬೋದು. ಈ ಕಾರ್ಯಕ್ರಮದ ಪ್ರಾಯೋಜಕರು ಕ್ಯಾಡ್ಬರೀಸ್, ಕೋಕೋ ಬೆಳೆಸಿ ಅಧಿಕ ಆದಾಯ ಗಳಿಸಿ ಹಾಗೂ ಸ್ಟಿಲ್ ಇಂಡಿಯಾ ಸ್ಟಿಲ್ ಉಪಕರಣಗಳು ತನ್ನಿ ಪರಿವರ್ತನೆ.